ಬಹುಶಃ ಈ ಶಕ್ತಿ ಈ ಗೋವನಲ್ಲಿ ಎಲ್ಲಾದ್ರೆ ಒಂದು ಸಣ್ಣ ವೈರಸ್, ಅದು ಮನೆ ಬಂದಂತಹ ಕೊರೋನಾ ಇರ್ಬೋದು, ಇಲ್ಲ ಹಿಂದೆ ಬಂದಿರುವಂತ ಪ್ಲೇಗು, ಈ ತರದ್ದು ಮಲೇರಿಯಾ, ಚಿಕನ್ ಗುನಿಯಾ, ಈ ತರದ್ದು ಒಂದು ಸಣ್ಣ ಕ್ರಿಮಿಯಿಂದ ಬಂದಿರುವಂತ ಕಾಯಿಲೆಗಳು. ಇದೊಂದು ಕ್ರಿಮಿ ಇಡೀ ಮನುಗಳನ್ನ ನಾಶ ಮಾಡುತ್ತದೆ. ಆದ್ರೆ ಅದೃಷ್ಟವಶಾತ್ ಈ ಭೂಮಿಗೆ ತನ್ನನ್ನು ಆಮರಪಡಿಸಿಕೊಳ್ಳುವಂತ ಒಂದು ಶಕ್ತಿ ಇರೋದ್ರಿಂದ ಒಂದು ಅಂದಕ್ಕೆ ಹೋಗ್ಬೇಕು, ಒಂದು ಕಾಯಿಲೆ ಆಗಿರ್ಬೋದು, ಏನಾಗಲಿ ಈ ಭೂಮಿಗೆ ಕಷ್ಟವಾಗುತ್ತೋ ಒಂದು ಅಂದಕ್ಕೆ ಪೀಕ್ ಹೋದ್ಮೇಲೆ ಮತ್ತೆ ಅದು ಸದಾಯಿ ಸದಸ್ಯರಿಗೆ ಬರುವಂತ ಒಂದು ವಾತಾವರಣ ನೈಸರ್ಗಿಕವಾಗಿದೆ ಭೂಮಿಗಳಲ್ಲಿ. ಅದು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಏನು ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಭ್ರಷ್ಟವಾಗಿದೆ. ಈ ರಾಜಕೀಯ ವ್ಯವಸ್ಥೆಯನ್ನ ಭ್ರಷ್ಟತೆಯನ್ನ ಇದರ ಮಲಿನತೆಯನ್ನ ನಿವಾರಣೆ ಮಾಡೋದಕ್ಕೋಸ್ಕರ ಒಂದು ಪ್ರಯತ್ನ ಕೋಲಾರ ಜಿಲ್ಲೆಯಿಂದ ಆರಂಭವಾಗಿದೆ. ಇದು ಇಡೀ ದೇಶಕ್ಕೆ ಮಾದರಿಯಾಗುವಂತ ಒಂದು ಆಧಾರವನ್ನು ನನಗೆ ಇಷ್ಟಪಡ್ತೇನೆ. ನಮ್ಮ ಕೋಲಾರದ ಜನರಿಗೆ ಸ್ವಾಭಿಮಾನದ ಶಕ್ತಿ ಅನೇಕ ತಲೆಮಾರುಗಳಿಗೆ ಇದೆ ಅಂತ ಮಾತಾಡೋದು ಹೌದು. ಇಲ್ಲಿನ ರೈತರ ಸ್ವಾಭಿಮಾನಗಳು, ಇಲ್ಲಿನ ದಲಿತರ ಸ್ವಾಭಿಮಾನಗಳು, ಇಲ್ಲಿನ ಕಾರ್ಮಿಕರ ಸ್ವಾಭಿಮಾನಗಳು, ಇಡೀ ಜನಸಮುದಾಯ ಸ್ವಾಭಿಮಾನಗಳು ಯಾವ ಇವತ್ತು ಈ ಸಮೀಕರಣ ಏನು ಚಿಂತನೆ ಮಾಡ್ತವೆ ಅದು
sampai